ಎಷ್ಟೊತ್ತು ರೆಡಿ ಆಗ್ತಿ? ಹಾ ಬಂದೆ ಪಪ್ಪ. ನಾವು ಎಲ್ಲಿಗೆ ಹೋಗಕತ್ತೀವಿ? ಶಾಪಿಂಗ್ಗೆ. ಅಯ್ಯೋ ಪರ್ಸ್ ಬಿಟ್ಟು ಬಂದೆ ತಡ್ರಿ. ಹೆಲೋ, ನೀ ಪರ್ಸ್ ತಂದ್ರ ಅಷ್ಟ ಬಿಟ್ಟರು ಅಷ್ಟ ಖರ್ಚ್ ಮಾಡಿದ ನಾ ಪಪ್ಪನ ಪರ್ಸ್ ಒಳಗಿಂದ. ನಿಮ್ಮ ಮಗಳಿಗೊಂದು ಕ್ವಶನ್ ಕೇಳ್ಬೋದಾ? ಹಾ ಕೇಳಿ. ಗೊಂಬೆ ಅವ್ರೆ, ನಿಮ್ಗೆ ಯಾರನ್ನ ಕಂಡ್ರೆ ತುಂಬ ಇಷ್ಟ? ಯಾಕ ಪಪ್ಪ ಈ ಕೀಪ್ಯಾಡ್ ಫೋನ್ ಅವಿಂದ ಆಟಾಡಕತ್ತಿ? ನಿಮ್ಮ ಅಮ್ಮಂದ ಫೋನ್ ನಿನ್ನೆ ಕೆಳಗೆ ಬಿದ್ದು ಒಡೆದು ಹೋತು. ರಿಪೇರಿ ಮಾಡಿಸ್ಕೊಂಬರೋನಂದ್ರೆ ಅಂಗಡಿನೂ ಚಾಲೂ ಇಲ್ಲ. ಅದಕ್ಕೆ ನನ್ನ ಫೋನ್ ಕಸ್ಕೊಂಡು ಈ ಫೋನ್ ಕೊಟ್ಟಾಳಕ್ಕಿ. ನೀಲಿ ನೀಲಿ ಆಕಾಶ ತಂದು ಕೊಡುವೇನಾ? ಪಪ್ಪ ಪಾನಿಪುರಿ ಕೊಡ್ಸಂದ್ರೆ ಕೊಡ್ಸಿಲ್ಲ. ಅಮ್ಮಗ ನೀಲಿ ನೀಲಿ ಕೊಡಿಸ್ತಿ. ನೀಲಿ ನೀಲಿ ಡಿಶಮ್ ಡಿಶಮ್. ತಮ್ಮ ನೀ ಹೇಳ, ಔಷಧ ಮತ್ತು ದಾರುಗ ಏನು ವ್ಯತ್ಯಾಸ ಐತಿ? ನೋಡ್ರಿ ಸರ, ಔಷಧ ಗರ್ಲ್ ಫ್ರೆಂಡ್ ಗತೆ ರೀ, ಯಾವಾಗ ಬೇಕಾದ ಎಕ್ಸ್ಪೈರ್ ಆಗ್ಬೋದ್ರಿ. ಆದ್ರೆ ದಾರು ಹೆಂಡತಿ ಇದ್ದಂಗೆ ರೀ, ಎಷ್ಟು ಹಳಿದಾಕೈತೆ ಅಷ್ಟು ತಲೆ ಮೇಲೆ ಏರ್ಕೊಂಡಿರ್ತೈತ್ರಿ. ಏ ಗೊಂಬಿ, ಎಷ್ಟರ ತಲೆ ಹಿಡ್ಸಾತಿ? ಹೋಗ ನಿಮ್ಮ ಅಪ್ಪನ ಕಡೆ ಕುಂದ್ರ ನಡಿ. ಇಲ್ಲ ಬಂದಿ ಸುಮ್ಮಿರ ಕೇಳ್ತೈತಕ್ಕಿಗೆ. ಪಪ್ಪ ಅಮ್ಮಂಗ್ ನೋಡಿ ನಂಗೆ ಬಾಲ್ ತಲೆ ಸಿಟ್ಟನ್ನ ಸಕ್ತೈತಿ. ಯಾಕೆ ಏನಾಯ್ತು? ಮುಂಜಾನೆ ಜನ ಅಷ್ಟ ಮಾತಿತ್ತಿ, ಫೋಟೋ ಹೊಡಿತಿ ಶೆಟಸಿಗೆ ಹಾಕ್ತಿತ್ತಿ. ಮಧ್ಯಾಹ್ನ ಅಡುಗೆ ಮಾತಿತ್ತಿ, ಫೋಟೋ ಹೊಡಿತಿ ಶೆಟಸಿಗೆ ಹಾಕ್ತಿತ್ತಿ. ಸಂಜೆಗೆ ಸ್ನ್ಯಾಕ್ಸ್ ಮಾತಿತ್ತಿ, ಫೋಟೋ ಹೊಡಿತಿ ಶೆಟಸಿಗೆ ಹಾಕ್ತಿತ್ತಿ. ಕಲಾಗ ಟೂ ಡೇಸ್ ಸ್ಪೆಷಲ್ ಅಂತ ಬರ್ಕೊಂತ ನಿಂತುಬಿಟ್ಟಿತ್ತಿ. ಅದು ನೋಡಂಗೆ ತಲೆ ಚಿಟ್ಟ ಅನ್ಸಾಕ್ತಿತ್ತು. ಅಯ್ಯೋ ಶಿವಣೆ, ಏ ಎಷ್ಟರ ಚಾಕ್ಲೇಟ್ ತಿಂತೀಯ? ಬರೀ ಚಾಕ್ಲೇಟ್ ತಿನ್ನೋದ್ರಾಗ ಇರ್ತೀನಿ ನೋಡು ನೀನು. ನಾನು ನಿಮ್ಮ ಅಪ್ಪ ಮನೆ ತಿನ್ನಕತ್ತೀನಿ. ನಮ್ಮ ಅಪ್ಪ ಮನೆ ತಿನ್ನಕತ್ತೀನಿ. ಏನಂದಿ ಗೊಂಬಿ? ಏನಿಲ್ಲಮ್ಮ, ನೀನು ಸ್ವಲ್ಪ ಚಾಕ್ಲೇಟ್ ತಿನ್ನು. ರೀ ನಾ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಹ್ಞೂ ಅಥವಾ ಹ್ಞೂ ಅಷ್ಟ ಉತ್ತರ ಹೇಳ್ರಿ. ಹಾಂ ಕೇಳಲ್ಲ. ನೀವು ನನ್ನ ಫ್ರೆಂಡಿಗೆ ಲೈನ್ ಹೊಡಿತಿದ್ರಲ್ಲ, ಬಿಟ್ರನ? ಹ್ಞೂ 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 ಹ್ಞೂ. ಯಾಕೆ ಗೊಂಬೆ ಯಾಕೆ ಅಳತಿ? ಅಣ್ಣ ಏನರ ಬೈದಾನ? ಅಮ್ಮ ಏನರ ಹೊಡೆದ್ಲನ? ಹೇಳಕ್ಕೀಗೆ ಐತಿ ಇವತ್ತು? ಇಲ್ಲ ಮತ್ತೆ ಯಾಕೆ ಅಳತಿಯೋ? ಇವತ್ತು ಸ್ಕೂಲಿಂದ ಫೋನ್ ಬಂದಿತ್ತು, ನೆಕ್ಸ್ಟ್ ಮಂತ್ ಸ್ಕೂಲ್ ಸ್ಟಾರ್ಟ್ ಆಗ್ತಿತ್ತಂತ ಹೇಳಿದ್ರು. ಬಾನಾಗದ್ರು ಗುಪ್ಪ. ಅಣ್ಣ ನಾ ಬರ್ತಾ ಬರ್ತಾ ಡುಮ್ಮಿ ಹಾಕತೀನಿ, ತಲಕ್ಕೆ ಏನು ಮಾಡಬೇಕು? ಇನ್ನ ಹತ್ತು ಗ್ಲಾಸ್ ನೀರು ಕುಡಿ. ನಮ್ಮ ಮನೆ ಬರೋಕೆ ಬರೀ ಆರೇ ಗ್ಲಾಸ್ ಅದವು. ಪಪ್ಪ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಈಗ ಸ್ಟಾರ್ಟ್ ಆಗಲ್ಲ. ಪಪ್ಪ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಈಗ ಸ್ಟಾರ್ಟ್ ಆಗಲ್ಲ, ಇನ್ನೂ ಲೇಟ್ ಐತಿ. ಪಪ್ಪ ಸ್ಕೂಲ್ ಯಾವಾಗ ಸ್ಟಾರ್ಟ್ ಆಗುತ್ತೆ? ಎಷ್ಟು ಸಲ ಕೇಳ್ತಿ, ಈಗ ಬಂದದವು ಸ್ಟಾರ್ಟ್ ಆಗಲ್ಲ. ನೀ ಬಂದದ ಅಂತ ಹೇಳ್ತಲ್ಲ, ಅದಕ್ಕೆಲ್ಲ ಭಾಳ ಖುಷಿ ಅನ್ಸುತ್ತೆ. ಅಮ್ಮ ಅಮ್ಮ, 15 ದಿನ ಅಜ್ಜಿ ಮನೆ ಕರ್ಕೊಂಡು ಹೋಗ್ತಿ ಅಂದಲ್ಲ, ಯಾವಾಗ ಕರ್ಕೊಂಡು ಹೋಗ್ತಿ? ಹೋಗು ನಂತ ಇನ್ನೆರಡು ದಿನ ಬಿಟ್ಟು. ಏ ಒಂದು ಸಲನಾದರೂ ಇವನು ಹೇಳೋ ಕತೆ ನಿಜ ಆಗ್ಬಿಡ್ಲಿ ಅನ್ನಿಸ್ತಾ ಇದೆ. ಯಾರೋ ನೀನು ಮನೆಯಲ್ಲಿ ಗೊಂಬೆ ಅಂತಾರೆ, ಸ್ಕೂಲ್ ನಲ್ಲಿ ಪ್ರತೀಕ್ಷಾ ಅಂತಾರೆ, ಟಿಕ್ ಟಾಕ್ ನಲ್ಲಿ ಪ್ರೀತಿಯಿಂದ ರೌಡಿ ಬೇಬಿ ಅಂತಾರೆ.